ನೋಡಿ ಈ ದ್ವಾರಪಾಲಕರ ಮುಖವನ್ನಷ್ಟೇನೇ ಗಮನಿಸಿ ಸರ್ ನಿಮಗೆ ನೀಟಾಗಿ ವ್ಯತ್ಯಾಸಗಳು ಗೊತ್ತಾಗುತ್ತೆ ಅದೇನು ವ್ಯತ್ಯಾಸ ಅಂದ್ರೆ ಇದು ದೇವಗಣದಿಂದಾಗಿ ಇದರ ಬಾಯಿಲಿ ಕೋರೆಯನ್ನು ಇಲ್ಲ ನೋಡಿ ಸರ್ ಹೇಗೆ ಅಂದ್ರೆ ನೋಡಿ ಇಂದ ಮೇಲ್ಗಡೆ ಸರ್ ಈ ಕೈಯಿಂದ ಕೆಳಗಡೆ ಸರ್ ಎರಡು ಕಣ್ಣು ಹಣೆ ಬಾಯಿ ಈ ಪುಟ್ಟು ಗಣೇಶನನ್ನ ನೋಡಿ ಸರ್ ನಿಮಗೆ ಸಡನ್ಲಿ ನೋಡಿದ್ರೆ ಗಣಪತಿ ಡೈರೆಕ್ಟ್ ಆಗಿ ಕುದುರೆ ಮೇಲೆ ಹೋಗ್ತಿರೋದು ಕಾಣಿಸುತ್ತೆ ಆದ್ರೆ ಗಣಪತಿ ವಾಹನ ಮೂಷಿಕ ಸರ್ ಇಲ್ಲಿ ಶಿಲ್ಪಿ ಒಂದೇ ಪ್ರಾಣಿ ಮೇಲೆ ಎರಡು ವಾಹನ ಮೇಲೆ ಹೋಗ್ತಿರೋ ಅಂತ ಗಣೇಶನನ್ನ ವಿಶೇಷವಾಗಿ ಕೆತ್ತನೆ ಮಾಡಿರೋದು ಸರ್ ಕಾರ್ನಲ್ಲಿ ನೋಡಿ ಸರ್ ಈ ಎರಡು ಕಲ್ಲಿನ ಬಳೆಗಳು ಆ ಬಳೆ ಒಳಗಡೆ ಇರುವಂತ ಐದು ತಲೆ ಸರ್ಪ ಮತ್ತೆ ಆ ಕಾರ್ನರ್ ಕಲ್ಲು ಎಲ್ಲ ಒಂದೇ ಬಂಡೆ ಕಲ್ಲಿಂದ ಕೆತ್ತನೆ ಮಾಡಿದ್ರು ಸರ್ ಯಾವುದು ತರದ ಜೈಂಟ್ ಕೂಡ ಇಲ್ಲ ಈ ಊರಿಗೆ ತಲಕಾಡು ಅಂತ ಹೆಸರು ಏನಕ್ಕೆ ಬಂದಿದೆ ಫಸ್ಟ್ ಆ ಮಾಹಿತಿಯನ್ನು ನಮಗೆ ತಿಳಿಸ್ಕೊಟ್ಬಿಡಿ ಅಂತ ನೀವು ಕೇಳಿದ್ರೆ ಈ ಊರಿಗೆ ತಲಕಾಡು ಅಂತ ಹೆಸರು ಬಂದಿರೋದು ಇಬ್ಬರು ಬೇಟೆಗಾರ ಹೆಸರು ಸರ್ ಒಬ್ಬರ ಹೆಸರು ತಲ ಅಂತ ಹೇಳಿ ಮತ್ತೊಬ್ಬರ ಹೆಸರು ಕಾಡ ಅಂತ ಹೇಳಿ ಈ ತಲ ಮತ್ತೆ ಕಾಡ ಬೇಟೆಗಾರರಿಂದ ಈ ಊರಿಗೆ ತಲಕಾಡು ಅಂತ ಹೆಸರು ಬಂದಿರುವಂತದ್ದು ಮತ್ತೆ ಈ ತಲಕಾಡಿನಲ್ಲಿ ಪ್ರವಾಸಿಗರು ದರ್ಶನ ಮಾಡುವಂತ ದೇವಾಲಯಗಳು ಎಷ್ಟಿದೆ ಅಂತಂದ್ರೆ ಆರು ದೇವಾಲಯಗಳಿವೆ ಸರ್ ಆ ಆರು ದೇವಾಲಯಗಳ ಹೆಸರು ಏನು ಒಮ್ಮೆ ಈವಾಗನೇ ತಿಳಿಸಿ ಅಂತ ನೀವು ಕೇಳಿದ್ರೆ ಒಂದು ವೈದ್ಯನಾಥೇಶ್ವರ ಅಂತ ಹೇಳಿ ಮತ್ತೊಂದು ಪಾತಾಳೇಶ್ವರ ಅಂತ ಹೇಳಿ ಮತ್ತೊಂದು ಮರಳೇಶ್ವರ ಅಂತ ಹೇಳಿ ಮೂರು ಶಿವನ ದೇವಾಲಯ ಸರ್ ಮತ್ತೊಂದು ವಿಷ್ಣು ದೇವಾಲಯ ಕೀರ್ತಿ ನಾರಾಯಣ ಅಂತ ಹೇಳಿ ಸರ್ ಮತ್ತೊಂದು ಚೌಡೇಶ್ವರಿ ಅಂತ ಹೇಳಿ ಅಮ್ಮನವರ ದೇವಾಲಯ ಮತ್ತೊಂದು ದಕ್ಷರಾಜನನ್ನ ಸಂಹಾರ ಮಾಡಕ್ಕೋಸ್ಕರ ಈಶ್ವರನ ಜಡೆಯಿಂದ ಸೃಷ್ಟಿ ಆದವರ ವೀರಭದ್ರೇಶ್ವರ ಸ್ವಾಮಿ ದೇವಾಲಯ ಈ ಆರು ದೇವಾಲಯದಲ್ಲಿ ನಾವು ಇವಾಗ ನಿಮಗೆ ತೋರಿಸಲಿಕ್ಕೆ ಕರ್ಕೊಂಡು ಬಂದಿರುವಂತ ದೇವಾಲಯದ ಹೆಸರು ಬಂದು ವೈದ್ಯನಾಥೇಶ್ವರ ಅಂತ ಹೇಳಿ ನಮ್ಮ ಈ ಗ್ರಾಮದಲ್ಲಿ ಮತ್ತೆ ತಲಕಾಡಿನಲ್ಲಿ ಪಂಚಲಿಂಗ ದರ್ಶನ ಅಂತ ಹೇಳಿ ವಿಶೇಷವಾಗಿ ಜಾತ್ರೆ ಮಾಡ್ತಾರಲ್ಲ ಆ ಪಂಚಲಿಂಗದಲ್ಲಿ ಮೊದಲನೇ ದೇವಾಲಯ ಸರ್ ಸರ್ ಪಂಚಲಿಂಗ ದರ್ಶನ ಅಂತಂದ್ರೆ ಐದು ಶಿವನ ದೇವಸ್ಥಾನ ದರ್ಶನನ ಪಂಚಲಿಂಗ ದರ್ಶನ ಅಂತ ಮಾಡುವಂತದ್ದು ಆ ಐದರಲ್ಲಿ ತಲಕಾಡಲ್ಲಿ ಮೂರು ಶಿವನ ದೇವಸ್ಥಾನ ಇರೋದು ಇನ್ನ ಎರಡು ಶಿವನ ದೇವಸ್ಥಾನ ಬೇರೆ ಗ್ರಾಮದಲ್ಲಿ ಇದೆ ಸರ್ ಒಂದು ಮುಡುಕ್ತರೆ ಮಲ್ಲಿಕಾರ್ಜುನೇಶ್ವರ ಅಂತ ಹೇಳಿ ಪಂಚಲಿಂಗದಲ್ಲಿ ನಾಲ್ಕನೇ ದೇವಾಲಯ ಮತ್ತೊಂದು ತಲಕಾಡಿಂದ ರೈಟ್ ಸೈಡ್ ಗೆ ಒಂದು 5 ಕಿಲೋಮೀಟರ್ ದೂರವಾದ್ರೆ ಊರ ಹೆಸರು ಹುಜಾಪುರ ಅಂತ ಹೇಳಿ ದೇವರ ಹೆಸರು ಅರ್ಕೇಶ್ವರ ಅಂತ ಹೇಳಿ ಅದು ಐದನೇ ಶಿವನ ದೇವಸ್ಥಾನ ಈ ಐದು ಶಿವನ ದೇವಸ್ಥಾನನೇ ಪಂಚಲಿಂಗ ದರ್ಶನ ಅಂತ ಹೇಳಿ ಮಾಡೋದು ಸರ್ ಅಂದ್ರೆ ತಲಕಾಡಲ್ಲಿ ಪಾತಾಳೇಶ್ವರ ಮರಳೇಶ್ವರ ವೈದ್ಯನಾಥೇಶ್ವರ ಮುಡುಕ್ತರೆ ಮಲ್ಲಿಕಾರ್ಜುನೇಶ್ವರ ವಿಜಯಪುರದಲ್ಲಿ ಅರ್ಕೇಶ್ವರ ಈ ಐದು ಶಿವನ ದೇವಸ್ಥಾನಗಳಿಗೂ ಇದನ್ನೇ ಮುಖ್ಯವಾದ ದೇವಾಲಯ ಈ ದೇವರ ಶಕ್ತಿ ಏನು ಭಕ್ತಾದಿಗಳು ಈ ದೇವರನ್ನ ದರ್ಶನ ಮಾಡಲಿಕ್ಕೆ ಏನು ಒಂದು ನಂಬಿಕೆ ಇಟ್ಕೊಂಡು ಬರ್ತಾರೆ ಅಂತ ನೀವು ಕೇಳಿದ್ರೆ ಈ ಭಗವಂತನನ್ನಲ್ಲಿ ದರ್ಶನವನ್ನ ಮಾಡ್ತು ಅಂತಂದ್ರೆ ಭಕ್ತಿಯಿಂದ ನಮ್ಮ ಆರೋಗ್ಯ ಸಮಸ್ಯೆ ಏನಾದರೂ ಇವತ್ತಿಗೂ ಇತ್ತು ಅಂತಂದ್ರೆ ಅದು ಪರಿಹಾರ ಆಗುತ್ತೆ ಅಂದ್ರೆ ಗುಣ ಆಗುತ್ತೆ ಯಾಕಂದ್ರೆ ವೈದ್ಯನಾಥೇಶ್ವರ ಅಂದ್ರೆ ಭವರೋಗ್ಯ ವೈದ್ಯನಾಥ ಸರ್ವರೋಗ ನಿರ್ವಾಹಕ ಅಂತ ಹೇಳಿ ಇಲ್ಲಿ ಶಿವನನ್ನ ಭಕ್ತಾದಿಗಳು ನಂಬಿಕೆಯಿಂದ ಪೂಜಿಸುವಂತ ಒಂದು ಪದ್ಧತಿ ಇರೋದು ದೇವರ ಶಕ್ತಿ ಇರುವಂತದ್ದು ದೇವಸ್ಥಾನದ ಮುಂಭಾಗದಲ್ಲಿ ನೀವು ನೋಡುವಂತ ದ್ವಾರಪಾಲಕರ ಹೆಸರು ಬಂದು ನಂದಿ ಮತ್ತೆ ಮಹಾಕಾಳ ಅಂತ ಹೇಳಿ ಸರ್ ಸರ್ ನಂದಿ ಅಂದ್ರೆ ಈ ಕಡೆ ಇರೋದು ದೇವಗಣ ಕಾಳ ಅಂದ್ರೆ ಆ ಕಡೆ ಇರೋದು ರಾಕ್ಷಗಣ ಇದು ಮಾತ್ರ ಏಕಪ್ಪ ದೇವಗಣ ಅದು ಮಾತ್ರ ಏಕಪ್ಪ ರಾಕ್ಷಗಣ ಅಂತ ನೀವು ಪ್ರಶ್ನೆಯನ್ನ ಮಾಡಿದ್ರೆ ನೋಡಿ ಈ ದ್ವಾರಪಾಲಕರ ಮುಖವನ್ನಷ್ಟೇ ಗಮನಿಸಿ ಸರ್ ನಿಮಗೆ ನೀಟಾಗಿ ವ್ಯತ್ಯಾಸಗಳು ಗೊತ್ತಾಗುತ್ತೆ ಅದೇನು ವ್ಯತ್ಯಾಸ ಅಂದ್ರೆ ಇದು ದೇವಗಣದಿಂದಾಗಿ ಇದರ ಬಾಯಲ್ಲಿ ಕೋರೆಯನ್ನು ಇಲ್ಲ ನೋಡಿ ಸರ್ ಅದು ರಾಕ್ಷ ಗುಂಪಿಗೆ ಸಂಬಂಧಪಟ್ಟಿಂದಾಗಿ ಅದರ ಬಾಯಲ್ಲಿ ಕೋರೆ ಇದೆ ಸರ್ ಮತ್ತೆ ನೆಕ್ಸ್ಟ್ ಒನ್ ಡಿಫ್ರೆನ್ಸ್ ಏನು ಅಂತಂದ್ರೆ ಇದು ದೇವಗಣದಿಂದ ರೈಟ್ ಹ್ಯಾಂಡ್ ಅಲ್ಲಿ ಆಶೀರ್ವಾದ ಮಾಡ್ತಾ ಇದೆ ಸರ್ ಅದು ರಾಕ್ಷಗಣ ಅದರಿಂದ ಲೆಫ್ಟ್ ಹ್ಯಾಂಡ್ ಅಲ್ಲಿ ಆಶೀರ್ವಾದ ಮಾಡ್ತಾರೆ ಅದೆಲ್ಲ ನಾಲ್ಕೈದು ಮನ ಬಳಸಣ ಸ್ಕೂಟರ್ ಹತ್ಕೊಂಡ ಇವನ್ನ ಕರ್ಕೊಂಡು ಇನ್ನೊಂದು ಡಿಫ್ರೆನ್ಸ್ ಏನು ಅಂತಂದ್ರೆ ಇದು ದೇವಗಣದಿಂದ ಇದರ ಕಾಲಲ್ಲಿ ಕಟ್ಟುಗವನ್ನ ಕೆತ್ತನೆ ಮಾಡಿದ್ದಾರೆ ಸರ್ ಅದು ರಾಕ್ಷಸನ ಅದರಿಂದ ಅದರ ಕಾಲಲ್ಲಿ ಗೆಜ್ಜೆಯನ್ನ ಕೆತ್ತನೆ ಮಾಡಿದ್ದಾರೆ ಸರ್ ಮತ್ತೆ ವಿಷ್ಣುವಿಗೆ ವಾಹನ ಸರ್ ಲೀಗಲ್ ಗರುಡ ಇರುತ್ತೆ ಶಿವನಿಗೆ ವಾಹನ ಸರ್ ಬುಲ್ ನಂದಿ ಸರ್ ಈ ದ್ವಾರಪಾಲಕರು ಹೊಟ್ಟೆ ಭಾಗವನ್ನ ಅಬ್ಸರ್ವ್ ಮಾಡಿ ಶಿಲ್ಪಿ ನಂದಿ ಮುಖತರ ಕೆತ್ತನೆ ಮಾಡಿರುವಂತದ್ದು ಕಾಣಿಸುತ್ತೆ ಅದೇಗೆ ಅಂದ್ರೆ ನೋಡಿ ಇಂದ ಮೇಲ್ಗಡೆ ಸರ್ ಈ ಕೈಯಿಂದ ಕೆಳಗಡೆ ಸರ್ ಎರಡು ಕಣ್ಣು ಹಣೆ ಬಾಯಿ ಇದಿಷ್ಟು ನೋಡಿದ್ರೆ ಶಿವ ವಾಹನ ನಂದಿ ಮುಖತರ ವಿಶೇಷವಾಗಿ ಕೆತ್ತನೆ ಮಾಡಿರುವಂತದ್ದು ಕಾಣಿಸುತ್ತೆ ಮತ್ತೆ ಸೋಮನಾಥಪುರ ಗ್ರಾಮದಲ್ಲಿ ಬಳಪದ ಕಲ್ಲಲ್ಲಿ ಕಟ್ಟಿರುವಂತ ದೇವಸ್ಥಾನ ಇವು ನೋಡುವುದು ಸರ್ ಇದೆಲ್ಲ ನೋಡಿ ಗಟ್ಟಿ ಕಲ್ಲು ಅಂದ್ರೆ ನಮ್ಮ ಹಳ್ಳಿ ಜನರು ಕಾಡುಗಲ್ಲು ಬೆಟ್ಟದ ಕಲ್ಲು ಕಗ್ಗಲ್ಲು ಅಂತ ಏನ್ ಆ ತರ ಕಲ್ಲುಗಳಲ್ಲಿ ದೇವಸ್ಥಾನ ಕಟ್ಟಿದ್ರು ಮತ್ತೆ ಈ ಕಡೆ ಬಂದಿದೆ ಈ ಪುಟ್ಟು ಗಣೇಶನ ನೋಡಿ ಸರ್ ನಿಮಗೆ ಸಡನ್ಲಿ ನೋಡಿದ್ರೆ ಗಣಪತಿ ಡೈರೆಕ್ಟ್ ಆಗಿ ಕುದುರೆ ಮೇಲೆ ಹೋಗ್ತಿರೋದು ಕಾಣಿಸುತ್ತೆ ಆದ್ರೆ ಗಣಪತಿ ವಾಹನ ಮೂಷಿಕ ಸರ್ ಇಲ್ಲಿ ಶಿಲ್ಪಿ ಒಂದೇ ಪ್ರಾಣಿ ಮೇಲೆ ಎರಡು ವಾಹನ ಮೇಲೆ ಹೋಗ್ತಿರುವಂತ ಗಣೇಶನನ್ನ ವಿಶೇಷವಾಗಿ ಕೆತ್ತನೆ ಮಾಡಿರೋದು ಸರ್ ಅದೇಗೆ ಅಂದ್ರೆ ನೋಡಿ ಈ ಕಾಲ್ಗಳನ್ನ ಮುಚ್ಚಿ ನೋಡಿದ್ರೆ ನಿಮಗೆ ಗಣಪತಿ ಕುದುರೆ ಮೇಲೆ ಹೋಗ್ತಿರುವಂತದ್ದು ಕಾಣಿಸುತ್ತೆ ಮತ್ತೆ ಈ ಕಾಲ್ಗಳನ್ನಷ್ಟೇ ಏನಕ್ಕಪ್ಪ ಮುಚ್ಚಿ ನೋಡ್ಬೇಕು ಅಂತ ನಿಮ್ಮ ಪ್ರಶ್ನೆ ಇತ್ತು ಅಂತಾರೆ ಸರ್ ಕುದುರೆ ಕಾಲಲ್ಲಿ ಫಿಂಗರ್ಸ್ ಇರೋದಿಲ್ಲ ಸರ್ ಇಲ್ಲಿ ಸ್ಮಾಲ್ ಸ್ಮಾಲ್ ಫಿಂಗರ್ಸ್ ಎಲ್ಲ ಇದೆ ಸರ್ ಕಾಲ್ಗಳಲ್ಲಿ
ಅದರಿಂದ ಈ ಕಾಲುಗಳನ್ನ ಮುಚ್ಚಿ ನೋಡ್ಬೇಕಾಗುತ್ತೆ ಸರ್. ಮತ್ತೆ ಈ ತಲೆ ಅಷ್ಟೇ ನೀವು ಮುಚ್ಚಿಕೊಂಡು ಈ ಬಾಲದ ಬದಿಯಿಂದ ನೋಡಿ ನಿಮಗೆ ಇಲ್ಲಿ ಮೇಲೆ ಹೋಗ್ತಿರೋದು ಕಾಣಿಸುತ್ತೆ. ಈ ತಲೆ ಅಷ್ಟನ್ನ ಏನಕ್ಕೆ ಮುಚ್ಚಿ ನೋಡ್ಬೇಕು ಅಂತ ನೀವು ಕೇಳಿದ್ರೆ ಸರ್, ಇಲ್ಲಿ ಫ್ರೀ ಆಗಿ ಓಡಾಡ್ತಾ ಇರುತ್ತೆ, ಅದಕ್ಕೆ ಹಿಡಿದು ಕಡಿವಾಣ ಅಂದ್ರೆ ಲಗಮ ಅನ್ನೋದನ್ನ ಯಾರನ್ನು ಹಾಕಿರಲ್ಲ. ಇಲ್ಲಿ ಲಗಮ ಇರೋದ್ರಿಂದ ಈ ಗಣಪತಿನ ಎರಡು ಹೆಸರಿಂದ ಕರೀತೀವಿ ಸರ್. ಒಂದು ವಿಜಯ ಗಣಪತಿ, ಮತ್ತೊಂದು ಕುದುರೆ ಮೇಲೆ ಹೋಗ್ತಿರೋದಾಗಿ ದರ್ಬಾರ್ ಗಣಪತಿ ಅಂತ ಹೇಳಿ. ಸರಿ, ಈ ಕಾರ್ನಲ್ಲಿ ನೋಡಿ ಸರ್, ಈ ಎರಡು ಕಲ್ಲಿನ ಬಳೆಗಳು, ಆ ಬಳೆ ಒಳಗಡೆ ಇರುವಂತಹ ಐದು ತಲೆ ಸರ್ಪ, ಮತ್ತೆ ಆ ಕಾರ್ನರ್ ಕಲ್ಲು ಎಲ್ಲ ಒಂದೇ ಬಂಡೆ ಕಲ್ಲಿಂದ ಕೆತ್ತನೆ ಮಾಡಿದ್ರು ಸರ್. ಯಾವುದೇ ತರಹದ ಜೈಂಟ್ ಕೂಡ ಇಲ್ಲ. ಇದು ಇವಾಗೂ ಜೋರ್ ಗಾಳಿ ಬರ್ತಂತಂದ್ರೆ ಬಳೆ ರೋಲ್ ಆಗುತ್ತೆ ಸರ್, ಬಿಡಿ ಬಿಡಿಯಾಗಿ ಅಂಟ್ಕೊಂಡು ಕೂಡ ಫಿಕ್ಸ್ ಇಲ್ಲ. ಇದ್ರ ಹೆಸರು ಬಂದು ಸರ್ ನಾಗ ಕೊಂಡಳ ಚೋಳ ಅಂತ ಹೇಳಿ ಸರ್. ನಾಗೈ ಕೊಂಡಳ ಚೋಳ ಅಂತ ಕರೀತಾರೆ. ನಾಗೈ ಕೊಂಡ ಚೋಳ ಚೋಳ, ನಾಗ ಅಂದ್ರೆ ಹಾವು, ಕೊಂಡಳ ಅಂತಂದ್ರೆ ಬಳೆಗಳು, ಚೋಳ ಅಂದ್ರೆ ಚೋಳ ರಾಜರು ಕಟ್ಟಿರುವಂತದ್ದು. ಈ ತಲಕಾಡನ್ನ ಫಸ್ಟ್ ಯಾವ ರಾಜರು ಆಳ್ತಾ ಇದ್ರು ಅಂದ್ರೆ ಗಂಗ ರಾಜರು ಆಳ್ತಾ ಇದ್ರು ಸರ್, ಮೂರರಿಂದ ಆರನೇ ಶತಮಾನ. ಆ ಗಂಗ ರಾಜರು ಮೂಲ ಪುಟ್ಟದಾಗಿ ಗರ್ಭಗುಡಿ ಅಂಕಣ ಅಂತ ನಾವೇನು ಹೇಳ್ತಿರೋ ಪುಟ್ಟು ಗುಡಿಯನ್ನ ಕಟ್ಟಿ ಪೂಜೆಯನ್ನ ಪ್ರಾರಂಭಿಸಿದ್ರು. ನಂತರ ಗಂಗರಾಜನ ಗೆದ್ದ ಚೋಳರಾಜರು ಈ ದೇವಾಲಯನ ಜೀರ್ಣೋದ್ಧಾರ ಮಾಡಿದ್ರು ಸರ್. ನಂತರ ಚೋಳರಾಜನ ಗೆದ್ದ ಹೊಯ್ಸಳ ವಿಷ್ಣುವರ್ಧನ ರಾಜನು ಕೂಡ ತಲಕಾಡನ್ನ ಆಳಿದಾನೆ ಹನ್ನೊಂದನೇ ಶತಮಾನದಲ್ಲಿ. ಅವರು ಇಲ್ಲಿ ವಿಷ್ಣು ದೇವಾಲಯನ ನಿರ್ಮಾಣ ಮಾಡಿದ್ದಾರೆ ಸರ್. ಯಾಕಂತಂದ್ರೆ ಗಂಗಾ ಮತ್ತೆ ಚೋಳ ಶಿವ ಭಕ್ತರು ಸರ್. ಈ ಹೊಯ್ಸಳ ವಿಷ್ಣುವರ್ಧನ ವಿಷ್ಣು ಭಕ್ತ ಆದ್ರಿಂದಾಗಿ ಅವರ ಪೂಜೆಗಳಾದ ರಾಮಾನಾಚಾರ್ಯರ ಗುರುಗಳ ಮಾತಿನ ಆಜ್ಞೆ ಮೇರೆಗೆ ತಲಕಾಡಲ್ಲಿ ಕೀರ್ತಿ ನಾರಾಯಣ, ಗದ್ದಗಲ್ಲಿ ವೀರನಾರಾಯಣ, ಬೇಲೂರಿನಲ್ಲಿ ಚೆನ್ನಕೇಶವ ನಾರಾಯಣ, ಗುಂಡ್ಲಪೇಟೆಯಲ್ಲಿ ವಿಜಯ ನಾರಾಯಣ, ನಿಂಬಿನೂರಿನ ಹತ್ರ ನಂಬಿನಾರಾಯಣ ಅಂತೇಳಿ ಪಂಚನಾರಾಯಣ ಸ್ವಾಮಿ ದೇವಾಲಯನ ಕಟ್ಟಿಸಿರೋದು ಸರ್. ನೀವು ಯಾವ್ದಾದ್ರು ಒಂದು ಊರಿಗೆ ಹೋಗಿ ಅಬ್ಸರ್ವ್ ಮಾಡಬಹುದು, ಇಲ್ಲ ಶಿವನ್ ದೇವಸ್ಥಾನಗಳು ಮಾತ್ರ ಇರುತ್ತೆ, ಇಲ್ಲ ವಿಷ್ಣು ದೇವಸ್ಥಾನ ಮಾತ್ರ ಇರುತ್ತೆ. ಆದ್ರೆ ಈ ತಲಕಾಡು ಗ್ರಾಮದಲ್ಲಿ ಶಿವನ್ ದೇವಸ್ಥಾನ, ವಿಷ್ಣು ದೇವಸ್ಥಾನ ಎರಡು ಆಜು ಬಾಜಲ್ಲೇ ಏನಕ್ಕಿದೆ ಅಂತಂದ್ರೆ ಇಬ್ರು ದೈವ ಭಕ್ತ ರಾಜರು ಒಂದೇ ಊರನ್ನ ಆಳಿರೋದ್ರಿಂದಾಗಿ ಇಲ್ಲಿ ಶಿವನ್ ದೇವಸ್ಥಾನ, ವಿಷ್ಣು ದೇವಸ್ಥಾನ ಎರಡೂ ಇರೋದು ವಿಶೇಷ. ಮತ್ತೆ ಈ ಮೂರು ರಾಜರು ಆಡಳಿತ ಮಾಡಿದಂತ ಒಂದು ಗ್ರಾಮ ಊರು ಸಂಪೂರ್ಣವಾಗಿ ಮರಳಿಂದ ಮುಚ್ಕೊಂಡು ಬಿಟ್ಟಿದೆ ಸರ್. ಸರ್, ಇವತ್ತಿಗೂ ಆ ರಾಜರ ಕಾಲದಲ್ಲಿ ಇದ್ದಂತ ಸಾವಿರಕ್ಕಿಂತ ಹೆಚ್ಚಿನ ಮನೆಗಳು, ನೂರಕ್ಕಿಂತ ಹೆಚ್ಚಿನ ದೇವರ ಗುಡಿಗಳು, 26 ಜೈನ ಬಸ್ತಿ, ಗಂಗರಾಜನ ಅರಮನೆ ಕೂಡ ಇದೆ. ಈ ಮರಳಿನ ಕೆಳಗಡೆ 1000 ಎಕರೆ ಮರಳಿನ ಕೆಳಗಡೆ ಯಾವ ಸ್ಥಳದಲ್ಲಿ ಇದೆ ಅಂತ ಇನ್ನೂ ಹುಡುಕಿ ಯಾರಿಂದನೂ ಹೊರತಾಗಲಿಕ್ಕೆ ಸಾಧ್ಯ ಇಲ್ಲ ಸರ್. ಮತ್ತೆ ಆ ರಾಜರ ಊರನ್ನ ಈ ಮರಳು ಬಂದು ಮುಚ್ಕೊಂಡು ಅನವತ್ತ ಆಗ್ಲಿಕ್ಕೆ ಏನ್ ಕಾರಣ, ಮರಳು ಹೇಗ್ ಬಂತು ಅಂತ ನೀವು ಕೇಳಿದ್ರೆ ಸರ್, ಈ ನಮ್ಮ ಸಹಸ್ರ ಸಂಪ್ರದಾಯ ನಂಬಿಕೆ ವಯಸ್ಸಾದ ಹಿರಿಯರ ಮಾತಿನ ಉತ್ತರ ಅಲಮೇಲಮ್ಮ ಅಂತ ಒಬ್ಬ ರಾಣಿ